ಹೆಸರು ನೆನಪು. ನಾನು ಯಾರ ಕಣ್ಣಿಗೂ ಕಾಣೋದಿಲ್ಲ, ಆದರೆ ಎಲ್ಲರ ಮನಸ್ಸಲ್ಲೂ ಗಟ್ಟಿಯಾಗಿ ಬೇರೂರಿದ್ದೀನಿ. ನನ್ನ ಬಿಟ್ಟು ನಿಮಗೆ ಬದುಕೋಕ್ಕಾಗಲ್ಲ. ನನ್ನೊಳಗೆ ಇರೋದು ಬರೀ ಭಾವನೆಗಳು ಮಾತ್ರ. ನಾನು ನಿಮ್ಮನ್ನ ನಗಿಸಬಲ್ಲೆ, ಅಳಿಸಬಲ್ಲೆ, ಜೀವನದ ಎಲ್ಲಾ ಜಂಜಾಟಗಳಿಂದ ಮೈಮರೆಸಬಲ್ಲೆ. ಇವತ್ತು 3 ಬೇರೆ ಪಾತ್ರಗಳ ಮನಸ್ಸಿನಲ್ಲಿ ನಾನು ಹೇಗೆ ಉಳಿದಿದ್ದೀನಿ ಅಂತ ಹೇಳ್ತೀನಿ. ನೀವು ನಿಮ್ಮ ಇಡೀ ಜೀವನದ ಸಾರಾಂಶ ಬರೆಯೋದಕ್ಕೆ ಕುಳಿತರೆ ಅಲ್ಲಿ ಕಾಣೋದು ನಾನು ಮಾತ್ರ. ಇಲ್ಲಿ ಪಾತ್ರಗಳು ಮಾತಾಡುತ್ತವೆ, ತಮ್ಮ ಕಥೆಯನ್ನ ತಾವೇ ಹೇಳುತ್ತವೆ. ಈ ಕಥೆ ಮುಗಿದ ನಂತರ ನಾನು ನಿಮ್ಮ ಮನಸ್ಸಿನೊಳಗೆ ಬೇರೆ ಭಾಷೆಯಾಗಿ ಉಳಿತೀನಿ. ಅಲ್ಲಿ ಸಿಗೋಣ. ಜನ್ಮ ಮೃತ್ಯು ಯತ್ಯೇಕೋ ಭುವನತ್ಯೇಕ ಶುಭ ಅಶುಭಂ ನರಕೇಶು ಪತತ್ಯೇಕ ಏಕೋ ಯಾತಿ ಪರಾಂಗತಿಂ. ಬದುಕು ತುಂಬ ಪಾಠ ಕಲಿಸ್ತು, ಕನ್ನಡನೂ ಕಲಿಸ್ತು. ನಮ್ಮೂರು ಹೊಸಳ್ಳಿ, ಮಂಡ್ಯ ಸ್ವಾಮಿ. ನಾನು ಕನಸು ಅನ್ನೋ ಊರಿಂದ ನನ್ಸು ಅನ್ನೋ ಊರಿಗೆ ಹೊರಟಿದ್ದೆ. ಮಧ್ಯ ದಾರಿಯಲ್ಲಿ ಬಸ್ ನಿಲ್ತು. ಕೆಳಗಿಳಿದೆ. ಸ್ವಲ್ಪ ಸುಸ್ತಾಗಿದ್ದೆ. ಸ್ವಲ್ಪ ದೂರದಲ್ಲಿ ಒಂದು ಮುದ್ದಾದ ಮಗು. ಅದರ ನಗು ನನ್ನ ದಣಿವನ್ನು ಮರೆಸ್ತು. ಪಕ್ಕದ ಅಂಗಡಿಯಲ್ಲಿ ಒಂದು ಚಾಕ್ಲೇಟ್ ತಗೊಂಡು ಅದಕ್ಕೆ ಕೊಡೋಣ ಅಂತ ಹೋದೆ. ಅದು ಕೈಯೊಡ್ಡಿ ಈಸ್ಕೊಳುತ್ತೆ ಅನ್ನೋ ಭ್ರಮೆಯಲ್ಲಿದ್ದೆ. ಆ ಸಮಯದಲ್ಲಿ ಅದರ ತಂದೆ ಬಂದರು. ಅದು ನನ್ನ ತಿರುಗಿ ನೋಡದೆ ಹೊರಟೋಯ್ತು. Every time. ಹಲೋ ಅಮೃತ, ನಾನು ನೀನು ಒಳ್ಳೆ ಫ್ರೆಂಡ್ಸ್ ಅಲ್ವಾ? ನನ್ನ ಕಾರ್ ಕತೆ ಗೊತ್ತಲ್ವೇನೆ? ನನ್ನ ಹಾಸ್ಪಿಟ್ಲ್ವರೆಗೂ ಬಿಟ್ಬಿಡೆ ಪ್ಲೀಸ್. ಬೇಗ ಬಾರೆ, ಪಾರ್ಲರ್ ಓಪನ್ ಮಾಡಬೇಕು. ಬಂದೆ. ಯು ಸೋ ಸ್ವೀಟ್ ಗೊತ್ತಾ? ಸಾಕು ಕೂತ್ಕೋ. ಥ್ಯಾಂಕ್ಸ್ ಕಣೆ. ಮೊದಲಾದ್ರೆ ಡ್ರಾಪ್ ಮಾಡೋರಿದ್ರು, ಇವಾಗ ಲೈಫ್ ತುಂಬ ಕಷ್ಟ. ಹೇ ಸುಮ್ನಿರೆ, ಯಾಕೆ ಹಂಗಂತ್ಯ? ನಾವೆಲ್ಲ ಇಲ್ವಾ? ಹೊರಡು, ಈಗ ಲೇಟ್ ಆಯ್ತು, ರಾತ್ರಿ ಕಾಲ್ ಮಾಡು. ಬಾಯ್ ಬಾಯ್ ಬಾಯ್. ಮಂಜಾ, ಆ ಬಬ್ರುವಾನಿಗೆಲ್ಲೋ ಟೀ ತಗೊಬರೋದಕ್ಕೆ. ತಗೋ ನೀನು ಟೀನಾ. ಇಷ್ಟು ವರ್ಷ ಆಯಿತು, ಒಂದು ಪಾತ್ರ ಕೊಟ್ಟಿದ್ಯಾ ನೀನು ನನಗೆ? ಹೇಳು. ನೀ ಮಾತಾಡೋ ಕನ್ನಡ ಚಂದಕ್ಕೆ ಕಾಯ್ತಾ ಕೂತಿರು, ಪಾತ್ರ ಕೊಡ್ತೀನಿ. ಹೋಗಲ್ಲೋ, ಕೆಲಸ ನೋಡೋಗು. ಆಯ್ತಾಯ್ತು ಹೋಗು. ನಿಂಗೆ ಅದೇ ಒಂದಿನ ಕುಡಿ ಟೀನ ಚಂದಾಗಿ ನಂಗೊಂದು ಪಾತ್ರ ಕೊಟ್ಟು ಹೆಂಗಾರು ನೆಗೆದು ಬಿದ್ದೋಗು. ಹೋಗಲ್ಲೇ. ಇದ್ಯಾಕ್ಲ ಹುಡುಗಿನ ಹಂಗೆ ದುರ್ಗುಟ್ಕೊಂಡು ನೋಡ್ತಾ ಇದ್ದೀ? ಹುಷಾರು, ಎಲ್ಲ ಹುಡುಗಿರು ಬ್ಯಾಕಿಂದ ಸಂದಾಗೆ ಕಾಣ್ತಾರೆ. ಲೋ ಸೀನಾ, ಮುಂದೆಯಿಂದ ತುಂಬ ಜನ ಹುಡುಗಿನ ನೋಡಿದ್ದೀನಿ, ಆದರೆ ಇವಳನ್ನ ಹಿಂದೆಯಿಂದ ನೋಡಿದಾಗ ಇಷ್ಟ ಆದಷ್ಟು ಯಾರೂ ಇಷ್ಟ ಆಗಿಲ್ಲಕ್ಕಲ್ಲ. ಏಯ್, ಎಲ್ಲಿದ್ದೀರೋ? ಬರ್ರೋ ಇಲ್ಲೇ.
ಬಾರೋ ಹೋಗವಾ. ನಡಿಯಲೇ. ಬಾರೋ ಬಾರೋ ಹೋಗುಮಾ. ಇರೋ 1 ನಿಮಿಷ. ಅಣ್ಣ ಅಲ್ಲೊಂದು ಹುಡುಗಿ ಈಗ ನಾಟಕ ಮುಗಿಸ್ಕೊಂಡು ಹೋದ್ಲಲ್ಲ, ಯಾರೋಳು? ಯಾವ ಹುಡುಗಿನ? ಅದೇ ಕೆಂಪ್ಸೀರೆ. ನಿಂಗೆ ಯಾಕೋ ಅದೆಲ್ಲ, ಹೋಗಿ ಮಾಡೋ ಕೆಲಸ ನೋಡು. ಇರು ಆಯ್ತು ಓದೇನು, ಅದು ಯಾಕೆ ಅಂಗಡಿಯೇ? ಏಯ್ ಬರಲಿ. ಎಲ್ಲೋ ನಿಮ್ಮ ಓನರು? ಮೇಲಿದ್ದಾರೆ ಸರ್. ನನ್ನ ಹತ್ರ ಆಟ ಎಲ್ಲ ಇಟ್ಕೋಬೇಡ, ನಾನು ಹಿಂದೆ ಮುಂದೆ ನೋಡಲ್ಲ. ನನಗೆ ನಂದೇ ಆದ ಪ್ರಿನ್ಸಿಪಲ್ಸ್ ಇದೆ. ನಾಳೆಯಿಂದ ಎಕ್ಸ್ಟ್ರಾ ದಂಧೆ ಎಲ್ಲ ಬಿಟ್ಟು ನೀನಾಯ್ತು ಎಣ್ಣೆ ಆಯ್ತು ಅಂತ ಇರ್ಬೇಕು. ನನಗೆ 10% ಎಕ್ಸ್ಟ್ರಾ ಕೊಡ್ಬೇಕು. ಆಯ್ತು ಸರ್. ಇಲ್ಲ ನಾಳೆಯಿಂದ ಈ ಬಾರ್ ಓಪನ್ ಆಗಲ್ಲ. ಬಿಡಿ ಸರ್, ಇಲ್ಲೆಲ್ಲ ಒಳ್ಳೆ ಹವಾ ಮೇಂಟೈನ್ ಮಾಡಿದ್ದೀನಿ. ಕೂತ್ಕೊಳ್ಳಿ ಸರ್ ನೀವು. ಬಾರ ಇಲ್ಲಿ ಸಾಹೇಬ್ರಿಗೆ 1 ಬಾಟ್ಲ್ ಬೀರು 3 ಬಾಟ್ಲ್ ವಿಸ್ಕಿ ಪಾರ್ಸಲ್ ಮಾಡ. ಯಂಗ್ಲಾ ನಮ್ಮ ಅಡ್ಡ. ನಮ್ಮ ಲೈಫ್ಗೂ ಇದಕ್ಕೂ ಏನು ವ್ಯತ್ಯಾಸ ಇಲ್ಲ ಬಡ್ಡೆ ಇರ್ತದೆ. ಅದು ಯಾಕ್ಲ ಹಂಗಾಡಿ? ನಮ್ಮ ಹಂಸತ್ತಾಗಲಿ ಹಿಂಗೆ ಆಡಿರ್ಲಿಲ್ಲಕ್ಕಲ್ಲ ನಾನು. ಹೋಗ್ಲಿ ಬಿಡು, ಮತ್ತೆ ಅವಳು ನಾಟಕ ಮಾಡೋಕ್ಕೆ ಬಂದೇ ಬರ್ತಾಳೆ. ಆವಾಗ ಮಾತಾಡ್ಸುಮ್ಮ. ಇಲ್ಲ ಫಸ್ಟು ಮುಖ ನೋಡುಮ್ಮ. ಲೋ ಸೀನಾ, ಲವ್ ಕಲ ಅದು ಜಾಡ್ಸಿ ಎದ್ಗಿದಾಗ ಓದ್ಬಿಟ್ಟಾನು. ಪ್ರೀತಿ ಅಂತೆ ಪ್ರೀತಿ. ಥೂ ಬೇವರ್ಸಿ. ಹೋಗಿ ಕೆಲಸ ನೋಡು, ನಡಿ ಸುಮ್ಕೆ. ಸೀನಾ, ನನಗೆ ಯಾವಾಗಲೂ ಒಂದು ಕನಸು ಬೀಳ್ತಿದೆ ಕಲ. ಅದರಲ್ಲಿ ಹಳೇ ರವಿಚಂದ್ರನ್ ಪಿಕ್ಚರಲ್ಲಿ ಹೀರೋಯಿನ್ ಜುಮ್ಕಿ ತೋರಿಸೋದು, ಕಣ್ಣು ತೋರಿಸೋದು, ತುಟಿ ತೋರಿಸೋದು, ಹಾಗೆ ಬೀಳ್ತಿದೆ ಕಲ. ಲೋ ಬಬ್ರು, ನಿನ್ನ ಹಣೆಯಲ್ಲಿ ಬರ್ದಿರೋ ಸಿಗ್ತಾಳೆ, ನಿನ್ನ ಇಷ್ಟಪಡ್ತಾಳೆ, ಅದು ಇದು ಅಂತಲೇ ಹೇಳೋದಿಲ್ಲ. ನಮ್ಮ ತಾಯಿ ಹಣೆ ಅವಳಿಗೆ ಸಿಗೋದು ಇಲ್ಲ. ಬಡ್ಡೆ ತದೆ, ಸುಮ್ಕೆ ಕನ್ಸು ಕಾಣ್ಕೋ ಅಷ್ಟೇ. ಕನಸಲ್ಲೂ ಕೈ ಕೊಟ್ಟು ಹಾರೋ ಚಿಟ್ಟೆ ಹಂಗೆ, ರಾತ್ರಿಲೂ ಬರ್ತಿದ್ರೆ ನೆನಪಾಗಿ ನೀ ಹಿಂಗೆ. ಹೇಳು ಈ ಹುಡುಗ ಬದುಕೋದಾದ್ರೂ ಹೆಂಗೆ ನೀನೇ. ಮರೆಯಲ್ಲೇ ಹಾಡ್ತಿರೋ ಹಕ್ಕಿಯ ಇಂಪಂಗೆ, ಮಳೆ ಹನಿಯು ತಂದಂತ ತಂಗಾಳಿ ತಂಪಂಗೆ. ಕಾಣ್ದಿದ್ರು ನೀ ಹುಟ್ಟಿರೋದೇ ನಂಗೆ ತಾನೇ. ಕಣ್ಣ ಒದ್ದೇಲು ರಾತ್ರಿ ನಿದ್ದೇಲು, ಉದ್ದ ಮಲಗಿರುವ ಹೈವೇ ಬೀದಿಲು, ಖಾಲಿ ಸ್ಟೇಜಿಂದ ಬಂದ ಸತ್ತಲ್ಲೂ ನೀನೇ. ನಡೆಯೋ ದಾರಿಲಿ ಕಳೆದುಕೊಂಡಿದ್ದು, ಎಷ್ಟೇ ಹುಡುಕಿದರು ಎಲ್ಲೂ ಸಿಗದಿದ್ದು, ಕೊನೆಗೆ ನಿನ್ನಲ್ಲೇ ನಾನು ಕಂಡಿದ್ದು ನನ್ನೇ. ಕನಸಲ್ಲೂ ಕೈ ಕೊಟ್ಟು ಹಾರೋ ಚಿಟ್ಟೆ ಹಂಗೆ, ರಾತ್ರಿಲೂ ಬರ್ತಿದ್ರೆ ನೆನಪಾಗಿ ನೀ ಹಿಂಗೆ. ಹೇಳು ಈ ಹುಡುಗ ಬದುಕೋದಾದ್ರೂ ಹೆಂಗೆ ನೀನೇ. ಎಷ್ಟೇ ಕೈ ಮುಗಿದು ಪೂಜೆ ಮಾಡಿದ್ರು, ಎದ್ದು ಬರ್ದಂಗೆ ಕುಂತಿಲ್ವಾದ್ಯಾವ್ರು. ಆದ್ರೂ ನಿಲ್ಸವ್ರ ಪೂಜೆ ಮಾಡೋರು ಹೇಳು. ಪ್ರೀತಿನೇ ನಮ್ಗೆ ಎಂದೆಂದು ದೇವ್ರು ಅಂತ ಹೇಳವ್ರೆ ನಮ್ಮ ಅಣ್ಣವ್ರು. ನಮಗೆ ಎಂದೆಂದು ಅವರೇ ದೊಡ್ಡೋರು ಕೇಳು. ಹೌದು, ಎಷ್ಟು ಜನ ಮಕ್ಕಳು? ಅಯ್ಯೋ, ಇವಾಗ ತಾನೇ ಎಂಗೇಜ್ಮೆಂಟ್ ಆಗಿದೆ, ಏನು ಸರ್ ಈಗ ಕೇಳ್ತೀರಾ?
ಈ ಹುಡುಗಿನೇ ಫಸ್ಟಾ ಇಲ್ಲ ಮುಂಚೆ ಯಾರಾದರೂ ಇದ್ರಾ? ಅಯ್ಯೋ ಸರ್, ತಪ್ಪು ತಿಳ್ಕೊಬಾರ್ದು, ಬೇಜಾನಿದ್ರು, ಆದರೆ ಎಲ್ಲ ಒನ್ ವೇ. ಸರ್, ಲೈಫಲ್ಲಿ ಒಬ್ಬರನ್ನೇ ಪ್ರೀತಿ ಮಾಡಿ ಮದುವೆ ಆಗೋದು ಅಂದರೆ ಬರೀ ಭ್ರಮೆ ಅನ್ಕೋತೀನಿ. ಪರವಾಗಿಲ್ಲ, ಒಳ್ಳೆ ಫಿಲಾಸಫಿನೇ ಮಾತಾಡ್ತೀಯಾ. ಮದುವೆಗೆಲ್ಲ ಖರ್ಚು ಬಸೋ ತಾಕತ್ತಿದೆಯಾ? ಮೊದಲು ಅದನ್ನು ಕಲಿ. ಈ ಕತೆ ಕವನ ಎಲ್ಲ ಓದೋದು ಬಿಟ್ಟು ದುಡ್ಡು ಮಾಡೋದು ಕಲಿ. ನಡೆ ಹೋಗೋಣ. ಹಲೋ, ಹೂಸ್ ದಿಸ್? ಸಿ, ನಾನು ನೀನು ಬೇರೆಯಾಗಿ ತುಂಬ ದಿನ ಆಯಿತು. ಇವಾಗ ನಂಗೆ ಅದನ್ನು ಮಾಡು ಇದನ್ನು ಮಾಡು ಅನ್ನೋ ರೈಟ್ಸ್ ನಿನಗಿಲ್ಲ. ಜಸ್ಟ್ ಮೈಂಡ್ ಯೋರ್ ಓನ್ ಲೈಫ್. ಐ ನೋ ವಾಟ್ ಟು ಡೂ. ಇದು ನನ್ನ ಜೀವನ. ಅಣ್ಣ, ನಾ ಕನ್ನಡ ಕಲಿತೀನಿ, ಅವೆಲ್ಲ ಗೊತ್ತಿಲ್ಲ ನನಗೆ. ನಂಗೊಂದು ಚಾನ್ಸ್ ಕೊಡು ಅಷ್ಟೇ, ಆಮೇಲೆ ನೋಡುವಂತೆ. ಥೂ, ಏನೋ ನಿನ್ನ ಗೋಳು? ಇಷ್ಟು ವರ್ಷದಿಂದ ನನಗೆ ಸಹಾಯ ಮಾಡಿದ್ಯಾ, ನನ್ನ ಕಂಪ್ನಿಗೆ ಸಹಾಯ ಮಾಡಿದ್ಯಾ ಅಂತ ಒಪ್ಕೊತೀನಿ. ದೇವರಾಗ್ಬಿಟ್ಟೆ ಕನ್ನಡ ನೀನು, ನಂಬಕ್ಕೆ ಆಯ್ತಿಲ್ಲ ನನಗೆ. ಆದರೆ ಫಸ್ಟು ರಿಹರ್ಸಲ್ ಮಾಡಬೇಕು. ಮಾಡವ? ಕನ್ನಡ ಚೆನ್ನಾಗಿ ಬರಬೇಕು. ಸರಿ, ಏನು ಮಾಡ್ತೀಯಾ ಗೊತ್ತಿಲ್ಲ. ನಾಳಿದ್ದೇ ರಿಹರ್ಸಲ್ಲು, ಚೆನ್ನಾಗಿ ಮಾಡು, ಆಮೇಲೆ ನೋಡೋಣ. ನೀನು ಇಷ್ಟು ಹೇಳ್ದಲ್ಲ, ಬಿಡೋಣ ಸಾಕು. ಲೋ, ಬಾರೋ ಇಲ್ಲಿ. ಹೀರೋಯಿನ್ ಯಾರು ಗೊತ್ತಾ? ಯಾರು? ಅವತ್ತು ನೀ ಕೇಳ್ದಲ್ಲ, ಅವಳೇ. ನಿಜ? ನಿಜ ಏನಣ್ಣ? ಹೌದು ಕಣೋ. ಸರಿ ಸರಿ, ಸಾಹೇಬ್ರು ಇದ್ದಾರೆ, ಆಮೇಲೆ ಮಾಡ್ತೀನಿ. ಸರ್, ಸರ್, ಇವತ್ತು ಸುಮಾರು 5 ಲಾರಿ 12 ಗಂಟೆ ರಾತ್ರಿಯಲ್ಲಿ ಮರಳು ಕದ್ದು ಹೊಡಿತಾರೆ ಅಂತ ಇನ್ಫಾರ್ಮೇಷನ್ ಇದೆ. ಏನು ಮಾಡೋಣ ಸರ್? ಹೊಡಿಲಿ. ಅವ್ರ ಭೂಮಿಯಿಂದ ಕಿತ್ಕೊಂಡ್ರೆ ನಾವು ಅವರಿಂದ ಕಿತ್ಕೊಳ್ಳೋಣ. ನೆನ್ನೆ ತಪ್ಪಿಸ್ಕೊಂಡ್ರು, ಇವತ್ತು ಅದು ಹೆಂಗೆ ತಪ್ಪಿಸ್ಕೊತಾರೆ ನೋಡ್ತೀನಿ. ಬೋಳಿ ಮಕ್ಕಳು. ನಡಿ, ಒಂದು ಬೀಟ್ ಹಾಕೊಂಬರೋಣ. ಲಾ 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 ಎಂದು ನಿನ್ನ ನೋಡುವೆ. ಹೇ ಸೀನಾ, ಸೌಂಡ್ ಹಾಕ್ಲಾ? ಅಣ್ಣವ್ರ ಎದುರುಗಡೆ ಬಂದಂಗೆ ಆಗಬೇಕು, ಹಂಗಾಕ್ಲಾ? ಅಣ್ಣವ್ರೆಲ್ಲ ಕಲ ಬರೋದು. ನಿಮ್ಮ ಮಾವ ಲಾಟಿನ ಗದರಿ ಅಂತ ಗತ್ಕೊ ಬರ್ತಾನೆ. ನಡಿಲ್ಲ, ಹೋಗುಮ ಸುಮ್ಕೆ. ಏಯ್ ಹಾಕಲ್ಲೈ. ಹುಟ್ಟಿದರೆ ಕನ್ನಡ ನಾಡಲು ಹುಟ್ಟಬೇಕು, ಬೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದ್ದು ಜಟ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ. ಅಮರದೋಳ್
ಆರ್ಜಿಸಿದ ಆ ನಿನ್ನ ವಿಜಯಗಳ ಮರ್ಮ. ಹೊಂಚು ಹಾಕಿ ಸಂಚು ಮಾಡಿ ವಂಚನೆಯಿಂದ ನಮ್ಮ ರಾಜ್ಯವನ್ನು ಕಬಳಿಸಿ ಮೆರೆಯುತ್ತಿರುವ ಶಿವಸ್ಕಂದ ವರ್ಮ, ಯಾವ ಕದಂಬರ ವಂಶ ವೃಕ್ಷ ನಿನ್ನ ಕ್ರೌರ್ಯಕ್ಕೆ ಸಿಕ್ಕಿ ನಿರ್ನಾಮವಾಯಿತೆಂದು ತಿಳಿದಿರುವೆಯೋ, ಆ ಮಹಾವಂಶ ವೃಕ್ಷವೆಂದು ಮತ್ತೆ ಚಿಗುರಿ ತಲೆ ಎತ್ತಿ ನಿಂತಿದೆ. ಕನ್ನಡಿಗರ ಪೌರುಷ, ಕನ್ನಡಿಗರ ಸಾಹಸ, ಕನ್ನಡಿಗರ ಸ್ವಾಭಿಮಾನ ಆ ಚಂದ್ರಾರ್ಕವಾಗಿ ನಿಲ್ಲುವಂಥದೇ ಹೊರತು ನಿನ್ನಂಥ ಕೋಟಿ ಪಲ್ಲವರ ನಿರಂತರದ ಹಳಿಯಿಂದ ಅಳಿಯದು ಎಂಬ ಸತ್ಯವನ್ನು ಪ್ರತ್ಯಕ್ಷ ಪ್ರಮಾಣ ಮಾಡಿ ತೋರಿಸುತ್ತೇನೆ. ಇದೇ ನನ್ನ ಗುರಿ, ಇದೇ ನನ್ನ ಮಂತ್ರ, ಇದೇ ನನ್ನ ಪ್ರತಿಜ್ಞೆ. ಹಲೋ, ಹೇಗಿದ್ಯಮ್ಮ? ಆರಾಮಾಗಿದ್ಯಾ ತಾನೆ? ಹಾಂ ಅಪ್ಪ ಚೆನ್ನಾಗಿದ್ದಾರಾ? ಅಪ್ಪನ ಹೆಲ್ತ್ ಹೇಗಿದೆ? ಹುಷಾರಾಗಿದ್ದಾರೆ. ನಾವೆಲ್ಲ ಇಲ್ಲಿ ಆರಾಮಾಗಿದ್ದೀವಿ. ನಿಮ್ಮೂರು ನಮ್ಮೂರ್ ತರ ಅಲ್ಲಮ್ಮ, ಕೆಟ್ಟ ಜನಗಳೇ ಜಾಸ್ತಿ. ಹುಷಾರು, ಒಬ್ಳೇ ಅಲ್ಲಿ ಇಲ್ಲಿ ಹೋಗ್ಬೇಡ ಜಾಸ್ತಿ. ಅಯ್ಯೋ ಆಯ್ತು ಕಣಮ್ಮ, ನಿಮ್ಮ ಅಳಿಯ ಅವಾಗವಾಗ ಮನೆ ಹತ್ರ ಬಂದು ನೋಡ್ಕೊಂಡು ಹೋಗ್ತಾರೆ. ನನ್ನ ಅಳಿಯ ಅನ್ಬೇಡ, ಎಲ್ಲ ನಮ್ದೇ ತಪ್ಪು. ನಾವೇ ಹುಡ್ಗನ್ ಹುಡುಕಿದ್ದು. ಬೇಜಾರಾಗುತ್ತೆ ಕಣಮ್ಮ. ಇರ್ಲಿ ಬಿಡಮ್ಮ, ಪದೇ ಪದೇ ಅದನ್ನೇ ಏನು ಹೇಳ್ತಾ ಇರ್ತೀಯ. ನಾನಂತೂ ಇನ್ನೊಂದು ಮದುವೆ ಆಗಲ್ಲ. ಸರಿ, ನಂಗೆ ಹಾಸ್ಪಿಟಲ್ ಲೇಟ್ ಆಯಿತು, ಇಡ್ತೀನಿ. ಹುಷಾರು, ಬಾಯ್. ಆಯ್ತಮ್ಮ. ಸರ್ ಹೇಳಿ ಸರ್. ಸರ್ ಟೈಮ್ ಆಯಿತು, ಇವತ್ತು ಬಿಟ್ಟರೆ ಕೆಟ್ವಿ. ನಡ್ರಿ ಸರ್, ಹೋಗೋದಾ? ಆಯ್ತು, ನಡಿ ನಡಿ. ಏಯ್, ನಾವು ಹೊಡ್ತೀವಿ ಮರ. ಯಾಕೆ ಸರ್? ಏಯ್ ಹಿಡಿಯೋ ಸುಮ್ಮನೆ. ಏನು ಮೇಡಮ್, ಎಷ್ಟಾಯಿತು ಕಲೆಕ್ಷನ್ ಇವತ್ತು? ಪಾರ್ಟಿ ಸಿಕ್ಕಿದ್ರಾ? ಸರ್, ನೀವು ನನ್ನ ತಪ್ಪಾಗಿ ತಿಳ್ಕೊತಾ ಇದ್ದೀರಾ. ಐ ಆಮ್ ಅ ಡಾಕ್ಟರ್. ಇಂಥ ಕತೆ 1000 ಕೇಳಿದ್ದೀನಿ. ಬರ್ತೀರಾ ಸ್ಟೇಷನ್ಗೆ? ಬೆಳಿಗ್ಗೆ ಕಳಿಸ್ತೀನಿ. ಸರ್, ಎಲ್ಲದಕ್ಕೂ ಒಂದು ಲಿಮಿಟ್ ಇರುತ್ತೆ. ಪ್ಲೀಸ್ ನಾನು ಬಿಟ್ಬಿಡಿ. ಆಹಾ, ಏನ್ರಿ ಬಣ್ಣ, ರೀಸೆಂಟಾಗಿ ಎಲ್ಲೂ ನೋಡೇ ಇಲ್ಲ. ಎಲ್ಲಿದ್ರಿ ಇಷ್ಟು ದಿನ? ಸರ್, ನಾನು ನಿಮ್ಮ ಕಾಲಿಗೆ ಬೀಳ್ತೀನಿ, ದಯವಿಟ್ಟು ಬಿಟ್ಬಿಡಿ. ನಾನು ಆ ಥರ ಹುಡುಗಿ ಅಲ್ಲ. ಏನು ಸರ್ ಇದು? ಇರಿ ಮೇಡಮ್. ಸಾಕಾ? ಹೇಳ್ರಿ. ನನ್ನ ಜೀವನದಲ್ಲಿ ಒಂದೇ ಒಂದು ಆಸೆ ಕಲ, ಆಡಿಟೋರಿಯಮಲ್ಲಿ ಯಾರು ಇಲ್ಲದ್ರೂ ಪರವಾಗಿಲ್ಲ, ಸ್ಟೇಜ್ ಮೇಲೆ ಒಂದೇ ಒಂದು ಸಲ ಲೀಡಿಂಗ್ ರೋಲ್ ಮಾಡಬೇಕು. ನೀ ಮಾತಾಡೋ ಕನ್ನಡ ಚಂದಕ್ಕೆ ರೋಲ್ ಬೇರೆ ಇಡ್ರಿಸ್ತಾರೆ, ಅದು ಪೌರಾಣಿಕದ್ದು. ಹಾಯ್ ನಡಿ ಹೋಗುಮ ಸುಮ್ಕೆ. ಸುಮ್ಮನೆ ಯಾಕೆ ತೀಟಂಗೆ ಮಾತು, ನಡಿ.
ಸರ್ ಸರ್ ಏಯ್ ಇನ್ನೊಬ್ಬ ಬದುಕೋಣ ನೋಡ್ಲಾ? ಸರಿ ಸರಿ ಬಾ ಎತ್ಕೋ ಬಾ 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 ಬಾ. ಡಾಕ್ಟ್ರು ಬಂದ್ರಾ? ಫೋನ್ ಮಾಡಿದ್ದೀವಿ, ಬರ್ತಾರೆ. ಕರೀರಿ ಬೇಗ ಕರೀರಿ. ಬರ್ತೀರಾ ಸ್ಟೇಷನ್ಗೆ? ಬೆಳಿಗ್ಗೆ ಕಳಿಸ್ತೀನಿ. ಸರ್ ನಾನು ನಿಮ್ಮ ಕಾಲಿಗೆ ಬೀಳ್ತೀನಿ, ದಯವಿಟ್ಟು ಬಿಟ್ಬಿಡಿ. ನಾನು ಆ ಥರ ಹುಡುಗಿ ಅಲ್ಲ. ನೀವಾ ಕರ್ಕೊಂಬಂದಿದ್ದು? ನೀವು ಕರ್ಕೊಂಬಂದಿದ್ದು ತುಂಬ ಒಳ್ಳೇದಾಯ್ತು. ಮಿಕ್ಕಿದ ವಿಷಯ ನಾನು ನೋಡ್ಕೋತೀನಿ, ನೀವಿನ್ನು ಹೊರಡ್ಬೋದು. ಸರಿ ಮೇಡಮ್, ಸರಿ ಆಯಿತು. ಸೀನಾ, ನಾಳೆನೇ ರಿಹರ್ಸಲ್ಲು. ಇಷ್ಟು ದಿನ ಕಾದಿದ್ದ ಹುಡುಗಿ ನಾಳೆ ಕಣ್ಣು ಮುಂದೆನೇ ಬರ್ತಾವಳೆ ಕಲ. ಆ ಖುಷಿನ ಅದು ಹೆಂಗೆ ಹೇಳ್ಕಲಿ ಅಂತಲೇ ಗೊತ್ತಾಯ್ತಿಲ್ಲ ಕಲ. ನಾಳೆ ಚೆನ್ನಾಗಿ ಮಾಡ್ತೀನಿ. ನಾಳೆ ಏನೇ ಆದರೂ ಚೆನ್ನಾಗಿ ಮಾಡಿದ್ರು ಚೆನ್ನಾಗಿ ಮಾಡದೇ ಇದ್ರು ಅದಕ್ಕೆ ಅವಳೇ ಕಾರಣ. ಇಲ್ಲ ಬಬ್ರು, ಒಂದು ಮಾತು ಹೇಳ್ತೀನಿ ಕೇಳಿಸ್ಕೊ. ಈ ಜಗತ್ತಿನಲ್ಲಿ ಯಾರು ಯಾರನ್ನೂ ಕೊಂಡ್ಕೊಂಡಿಲ್ಲ. ನಿನಗೆ ಸಿಗಬೇಕು ಅಂತ ಇದ್ರೆ ಸಿಕ್ಕೇ ಸಿಗ್ತಾಳೆ, ತಲೆ ಕೆಡಿಸ್ಕೋಬೇಡ. ಜೊತೆಗೆ ನಾಳೆ ನನ್ನ ಪ್ರೀತಿನ ಹೇಳ್ಕೊಬಿಡ್ತೀನಿ ಕಲ. ನನ್ನ ಜೀವನದಲ್ಲಿ ನನಗೆಲ್ಲ ಸಿಗುತ್ತೆ ಅಂತ ನಂಬಿಕೆ ಇಲ್ಲ ಸೀನಾ. ಆದರೆ ಅವಳನ್ನ ನೆನೆಸ್ಕೊತಾ ಇದ್ರೆ ನನ್ನ ಹುಟ್ಟಿಗೆ ಒಂದು ಅರ್ಥ ಸಿಗ್ತದೆ. ಯಾವಾಗಲೂ ಒಬ್ರನ್ನ ಬರೀ ಮುಖ ನೋಡಿ ಅಳಿಬೇಕಾಗಿಲ್ಲ, ಇಷ್ಟಪಡಬೇಕಾಗಿಲ್ಲ ಸೀನಾ. ಅದೇನೋ ಒಂದು ನಮ್ಮ ಎದೆ ಬಾಗಿಲು ತಟ್ಟಿ ನನ್ನ ಇಷ್ಟಪಡು ಅಂತ ಕರೆಯುತ್ತೆ. ಅದ್ಯಾಕೆ ಏನು ಒಂದು ತಿಳಿಯೋದಿಲ್ಲ. ಅದೇ ಪ್ರೀತಿ ಇರಬೇಕು. ಶುರು ಮಾಡ್ರಪ್ಪ ರಿಹರ್ಸಲು. ಪತಿದೇವ, ಇಂದು ನಿಮ್ಮ ಪಾದಸ್ಪರ್ಶದಿಂದ ಈ ಅಂತಃಪುರ ಪಾವನವಾಯಿತು.
ಎನ್ನೀ ಪೂರ್ವಕಾಲದ ವ್ರತನೇಮಾದಿಗಳ ಫಲವಾಗಿ ನಿಮ್ಮ ಸಹಧರ್ಮಿಣಿಯಾಗುವ ಸೌಭಾಗ್ಯ ಒದಗಿತೆನಗೆ. ನಾನೇ ಧನ್ಯೆ ಪ್ರಭು, ನಾನೇ ಧನ್ಯೆ. ಪ್ರಿಯೆ, ಇಂದಿಗೆನ್ನ ಮಹದಾಕಾಂಕ್ಷೆ ಫಲಿಸಿತು. ಅಶ್ವಾರೂಢನಾಗಿ ತೆರಳಿ ವಿಶ್ವಾರೂಢನಾಗಿ ಮರಳಿ ಸಾರ್ವಭೌಮನೆನಿಸಿಕೊಂಡೆ. ದಕ್ಷಿಣ ದೇಶದ ಜಡದಿಯಿಂದ ಕೈಲಾಸದವರೆಗೂ ನಮ್ಮ ಕುಲದ ಕೀರ್ತಿ ಪತಾಕೆ ಇಂದು ರಾರಾಜಿಸಿದೆ. ಜನಕನ ಆಣತಿಯಂತೆ ನಮ್ಮ ಕುಲದ ಕೀರ್ತಿ ಆಚಂದ್ರಾರ್ಕವಾಗಿ ಮೆರೆಯುವಂತಾದ ಸುದಿನ ಇಂದು. ವಜ್ರದೇಹಿಗಳೆಂದು ಮೆರೆಯುತ್ತಿದ್ದ ಸಾಮ್ರಾಟರೆಲ್ಲ ದೇಹಿಗಳೆಂದು ನನ್ನೆದುರು ನಿಂತಿದ್ದಾರೆ. ಈ ವಿಜಯ ನಮ್ಮ ಕುಲದೈವ ನಂದಿಕೇಶ್ವರನ ಪಾದಾರವಿಂದಗಳಿಗೆ ಸಮರ್ಪಿತ. ಸಕಲ ಐಸಿರಿ ಸಂಪತ್ತುಗಳಿಗೂ ಈ ವಿಕ್ರಮಾರ್ಜುನ ಎಂದು ಒಡೆಯ. ಆದರೆ ಏನು ಪ್ರಭು? ಸರ್ವರನ್ನು ಪರಾಕ್ರಮದಿಂದ ಅಪಜಯಗೊಳಿಸಿ ಎಲ್ಲವನ್ನು ಗೆದ್ದೆ ಎಂದು ಮೆರೆಯುತ್ತಿರುವ ನನ್ನನ್ನು ನೋಡಿದರೆ ಕ್ರೌರ್ಯ ತುಂಬಿದ ಹಾಸ್ಯದಂತಿದೆ. ಕ್ಷತ್ರಿಯೋತ್ತಮನಾಗ ಬಯಸಿ ಮಾನವ ಅಧಮನಾದನೆಂಬ ಅಳುಕು ಎನ್ನೆದೆಯಂತರಾಳದಲ್ಲಿ ಕಾಡುತ್ತಿದೆ. ಯುದ್ಧದಲ್ಲಿ ಗೆದ್ದು ಮೊಳಗುತ್ತಿದ್ದ ವಿಜಯ ಕಹಳೆಯ ಕೊರಳುದನಿಯ ಅಮರಗಾನದ ಘೋಷವನ್ನೂ ಮೀರಿ ಸುದೀರ್ಘವಾದ ಕ್ಲೇಶಯುತವಾದ ನರಳುದನಿಯೂ ಎನ್ನೆದೆಯೇ ಬಿರಿದು ಮೂಡಿತೋ ಎಂಬಂತೆ ಕೇಳಿತು. ಜಯವನ್ನುಂಡು ಮದೋನ್ಮತ್ತನಾಗಿ ಆ ಕ್ರೌರ್ಯ ಅಟ್ಟಾಸದಿಂದ ಅನುಭವಿಸುತ್ತಿದ್ದ ಆ ವಿಚಿತ್ರ ಆನಂದದ ನಡುವೆ ಒಡೆದು ಛಿದ್ರವಾದ ದೇಹಗಳೆದುರು ದುಃಖಭರಿತವಾಗಿ ಕೂತ ನಿನ್ನ ಛಾಯೆಯನ್ನು ಹೊತ್ತ ತಾಯಿ ಭುವನೇಶ್ವರಿಯ ಆಕ್ರಂದನ ಕೇಳಿತು. ದಿಗ್ಭ್ರಾಂತನಾಗಿ ಆ ದೃಶ್ಯವನ್ನೇ ದಿಟ್ಟಿಸುತ್ತಿದ್ದಾಗ ಆ ನರಳುದನಿ ನೆತ್ತರು ಹೆಪ್ಪುಗಟ್ಟುವಂತೆ ಕೇಳಿಸಿ ಪ್ರಜ್ಞಾಹೀನನಾದೆ. ಸಿಡಿಲಿನಂತೆ ಮೆರೆಯುತ್ತಿದ್ದೆನ್ನ ಅಟ್ಟಹಾಸ ಅಹಂಕಾರಗಳೆಲ್ಲ ಕರುಣೆ ಪ್ರೀತಿಯ ಕಡಲಾದ ನಿನ್ನ ಚಕ್ಷುಗಳ ಮಡಿಲಲ್ಲಿ ಕರಗಿ ಹೋಯಿತು. ಎನ್ನ ಶಿರವನ್ನು ನೇವರಿಸುತ್ತಾ ನಿನ್ನ ಪವಿತ್ರವಾದ ಮುಖಮಂಡಲವು ಅದೃಶ್ಯವಾಯಿತು. ನೋಡೋ, ಒಂದೇಳ್ತೀನಿ ಕೇಳಿಸ್ಕೊ. ನೀನ್ ನಾಟಕ ಮಾಡೋದು ನಂಗೆ ಚೂರು ಇಷ್ಟ ಇಲ್ಲ. ನೀನ್ ಇಷ್ಟ ಕಷ್ಟಕ್ಕೋಸ್ಕರ ನನ್ನ ಆಸೆಗಳನ್ನ ಬಿಟ್ಕೊಡಕ್ಕಾಗಲ್ಲ. ನಿನ್ಗೆ ನನ್ನ ಜೊತೆ ಇರೋಕ್ಕೆ ಇಷ್ಟ ಇಲ್ಲ ಅನ್ಸುತ್ತೆ. ಲೆಟ್ಸ್ ಗೆಟ್ ಡಿವೋರ್ಸ್ಡ್. ಚಿತ್ರಲೇಖ. ಕ್ರೌರ್ಯ ಮದಗಳಿಂದುರಿಯುತ್ತಿದ್ದೆನ್ನ ಮನೋಜ್ವಾಲೆಯನ್ನು ತಣಿಸಿ ಪ್ರೀತಿಯ ಜ್ಯೋತಿಯನ್ನಾಗಿಸಿದೆ ನೀನು. ಹೆಣ್ಣು ಬೇರೆಯಲ್ಲ, ತಾಯಿ ಬೇರೆಯಲ್ಲವೆಂಬ ಪವಿತ್ರವಾದ ಸತ್ಯದ ಅರಿವು ಮೂಡಿಸಿದವಳು ನೀನು. ಸರ್ವಾಧಿಪತಿಯಾಗಬೇಕೆಂಬ ಅಮಲಿನಲ್ಲಿ ಪತಿಧರ್ಮವನ್ನೇ ಮರೆತು ನಿಂತಿದ್ದೆ. ಚಿತ್ರಲೇಖ, ಕಣ್ತರಿಸಿದ ಆ ಭುವನೇಶ್ವರಿ ತಾಯ ಪಾದಸಾಕ್ಷಿಯಾಗಿ ಹೇಳುವೆ, ಎನ್ನ ಐಶ್ವರ್ಯ ಮೋಹ ಅಹಂಕಾರಗಳನ್ನೆಲ್ಲ ತೊರೆದು ಪವಿತ್ರವಾದ ನಿನ್ನ ಪ್ರೀತಿಗಾಗಿ ಬೇಡಿ ನಿಂತಿರುವೆ. ನಿನ್ನ ಸಹಚಾರವೇ ಎನ್ನ ಜೀವನಮಾನದ ಚೈತ್ರಕಾಲವೆಂದು ಭಾವಿಸುತ್ತೇನೆ. ಎನ್ನ ಸರ್ವಸ್ವದಲ್ಲೂ ನಿನ್ನನ್ನೇ ತುಂಬಿಕೊಂಡು ಪ್ರೀತಿಸುತ್ತೇನೆ, ಸ್ಮರಿಸುತ್ತೇನೆ. ಎನ್ನ ಅಹುವಿಕೆ ಗರ್ವವನ್ನು ತ್ಯಜಿಸಿ ಬಂದಿರುವ ಎನ್ನನ್ನು ಮನ್ನಿಸಿ ಕೈ ಹಿಡಿಯುವೆಯಾ ಪ್ರಿಯೆ? ನಿನ್ನ ಸನಿಹ ಬರಲೆಂದೇ ಕಾತುರದಿ ಕಾದೆ ಬದುಕಲ್ಲಿ ಬೆಳಕನ್ನು ನೀನಿಂದು ತಂದೆ. ಎಂದೆಂದು ನಿನ್ನ ಬಿಡಲಾರೆ, ಇನ್ನ ತಪ್ಪಾದರೇನು ಕ್ಷಮಿಸು ನೀಯನ್ನ. ನನ್ನ ಸೀರೆ ನೀನಾದೆ. ಲೋ ಬಬ್ರು, ನಿನ್ನ ಹಣೆಯಲ್ಲಿ ಬರ್ದಿರೋ ಸಿಗ್ತಾಳೆ, ನಿನ್ನ ಇಷ್ಟಪಡ್ತಾಳೆ, ಅದು ಇದು ಅಂತೆಲ್ಲ ಹೇಳೋದಿಲ್ಲ. ನಮ್ಮ ತಾಯಣೆ ನಿಂಗೆ ಸಿಗೋದು ಇಲ್ಲ. ಕನಸಲ್ಲೂ ಕೈ ಕೊಟ್ಟು ಹಾರೋ ಚಿಟ್ಟೆ ಹಂಗೆ ಯಾರಂತ ಹೇಳ್ದೇನೆ ಹಣೆ ಬರಹ ತಿದ್ದಂಗೆ. ಹೇಳು ಹೇ ಹುಡುಗ, ಬದುಕೋದಾದ್ರೂ ಹೆಂಗೆ ನೀನೇ?
ಕನಸಲ್ಲೂ ಕೈ ಕೊಟ್ಟು ಹಾರೋ ಚಿಟ್ಟೆ ಹಂಗೆ ಯಾರಂತ ಹೇಳ್ದೇನೆ ಹಣೆ ಬರಹ ತಿದ್ದಂಗೆ ಹೇಳು ಈ ಹುಡುಗ ಬದುಕೋದಾದ್ರೂ ಹೆಂಗೆ ನೀನೇ ಕತ್ಲಲ್ಲೂ ನಿನ್ನ ನೆರಳುಡುಕಾಡ್ದಂಗೆ ಬಂದ ದಾರಿನೇ ಮರೆತು ಹೋದಂಗೆ ಕನಸ ಪೆಟ್ಟಿಗೆ ಬೀಗ ಬಚ್ಚಿಟ್ಟೆ ನೀನೆ ನಡೆಯೋ ದಾರಿಲಿ ಕಳೆದುಕೊಂಡಿದ್ದು ಎಷ್ಟೇ ಹುಡುಕಿದರೂ ಎಲ್ಲೂ ಸಿಗದಿದ್ದು ಕೊನೆಗೆ ನಿನ್ನಲ್ಲೇ ನಾನು ಕಂಡಿದ್ದು ನನ್ನೇ ಇಡೀ ಮನುಷ್ಯಕುಲಾನ ಹಾಳು ಮಾಡ್ತಿರೋದು ಆಳ್ತಿರೋದು ಎರಡೇ. ಇನ್ನೂ ಬೇಕು ಅನ್ನೋ ಅಧಿಕಾರ ಸ್ವಲ್ಪ ಸಿಕ್ಕರೆ ಸಾಕು ಅನ್ನೋ